ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದರೆ ಮಕ್ಕಳ ಕಿವಿ ಬಗ್ಗೆ. ಅಂದರೆ ಮಕ್ಕಳಿಗೆ ಕಿವಿ ತುರಿಸ್ತಾ ಇರುತ್ತೆ ಅಲ್ವಾ, ಕೆಲವೊಮ್ಮೆ ಕಿವಿಯೊಳಗೆ ನೀರು ಹೋದಾಗ ತುರಿಕೆ ಜಾಸ್ತಿ ಆಗುತ್ತೆ. ನನ್ನ ಮಗಳು ತುಂಬ ಆ ರೀತಿ ಮಾಡ್ತಾ ಇದ್ಲು, ಆಮೇಲೆ ಅವಳಿಗೆ ಕಿವಿ ನೋವು ಕೂಡ ಬಂದಿತ್ತು. ಸೊ ಅದಕ್ಕೆ ನಾನು ನಿಮ್ಗೆ ಇವತ್ತು ತಿಳಿಸ್ತಾ ಇದ್ದೀನಿ, ಬರ್ಡ್ಸ್ ಯೂಸ್ ಮಾಡಬಹುದಾ ಮಾಡಬಾರ್ದಾ ಅಂತ. ಸೊ ನಾವು ಕಿವಿ ಕ್ಲೀನ್ ಮಾಡೋದಕ್ಕೆ ಬರ್ಡ್ಸ್ನ ಉಪಯೋಗಿಸ್ತೀವಿ. ನಿಜವಾಗ್ಲೂ ಹೇಳಬೇಕಂದ್ರೆ ಬರ್ಡ್ಸ್ನ ಮಕ್ಕಳ ಕಿವಿಯೊಳಗೆ ಉಪಯೋಗಿಸಲೇಬಾರ್ದು. ಏನಕ್ಕೆ ಅಂತಂದರೆ ಮಕ್ಕಳ ಕಿವಿ ತುಂಬ ಎಷ್ಟು ಸಣ್ಣದಿರುತ್ತೆ. ಸೊ ಈ ಬರ್ಡ್ಸ್ ಅದರ ಒಳಗೆ ಹೋದಾಗ ಇದ್ದ ಕೊಳಕಿದೆ ಅಲ್ವಾ, ಅದು ಕೂಡ ಅದರೊಳಗೆ ಹೋಗುತ್ತೆ. ಸೊ ಅದಕ್ಕೋಸ್ಕರ ಬರ್ಡ್ಸನ್ನು ಯೂಸ್ ಮಾಡಬಾರ್ದು. ಬಟ್ ನಮ್ಗೆ ಅನಿಸುತ್ತೆ ಕೊಳಕು ಎಲ್ಲ ಬರ್ಡ್ಸಲ್ಲಿ ಬಂದಾಗ ಇದರಲ್ಲೆಲ್ಲ ಡರ್ಟ್ ಬರ್ತಾ ಇದೆ, ಸೊ ನಾವಿನ್ನೂ ಯೂಸ್ ಮಾಡಬಹುದು ಅಂತ. ಬಟ್ ಬರ್ಡ್ಸನ್ನು ಯೂಸ್ ಮಾಡೋಕ್ಕೆ ಹೋಗಲೇಬೇಡಿ. ನನಗೆ ಇದು ಡಾಕ್ಟ್ರ್ ಹೇಳಿರೋದು ಬರ್ಡ್ಸ್ ಯಾವಾಗಲೂ ಯೂಸ್ ಮಾಡಬಾರ್ದು ಅಂತ. ಮತ್ತು ಕೆಲವರು ತೆಂಗಿನ ಎಣ್ಣೆ ಹಾಕುತ್ತಾರೆ, ಸೊ ಅದು ಕೂಡ ಮಾಡಬಾರ್ದು ಅಂತ ಹೇಳಿದ್ದಾರೆ. ಸೊ ನಾವು ಆದಷ್ಟು ಸ್ನಾನ ಮಾಡುವಾಗ ಕಿವಿಗೆ ನೀರು ಹೋಗದಾಗೆ ನೋಡ್ಕೋಬೇಕು. ಬಟ್ ಕೆಲವೊಮ್ಮೆ ಮಕ್ಕಳು ನಾವು ತಲೆ ಸ್ನಾನ ಮಾಡುವಾಗ ಕೆಲವು ಕೇಳಲ್ಲ, ಆಚೀಚೆ ಆಚೀಚೆ ಮೂವ್ ಆಗ್ತಾರೆ, ಆವಾಗ ತುಂಬ ಕಷ್ಟ ಆಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಬರ್ಡ್ಸ್ ಇದೆಯಲ್ಲ ಅದನ್ನು ಯೂಸ್ ಮಾಡಲೇಬೇಡಿ ಕಿವಿಯೊಳಗೆ. ಮತ್ತು ಏನು ಅಂದರು ಅಂತಂದರೆ ಜಾಸ್ತಿ ನಾವು ಬರ್ಡ್ಸ್ ಯೂಸ್ ಮಾಡಿದಾಗ ನಾವು ಪುಷ್ ಮಾಡೋದ್ರಿಂದ ನಾವಿವಾಗ ಕೇಳಿಸುವ ಒಂದು ಇದಿದೆ ಅಲ್ವಾ, ಅದಕ್ಕೆ ಮತ್ತೆ ತುಂಬ ತೊಂದರೆ ಆಗುತ್ತೆ ಮಕ್ಕಳಿಗೆ. ಸೊ ಅದಕ್ಕೋಸ್ಕರ ಬರ್ಡ್ಸನ್ನು ಯೂಸ್ ಮಾಡಬೇಡಿ. ಹಾಗೆ ಏನಾದರೂ ತುಂಬ ತುರಿಕೆ ಏನಾದರೂ ಉಂಟಾದರೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ನಾನು ಹಾಗೆ ಮಾಡಿದ್ದೆ, ನನ್ನ ಮಗಳಿಗೆ ತುಂಬ ತುರಿಕೆ ಆಗ್ತಾ ಇತ್ತು, ಆಮೇಲೆ ನಾನು ಯಾರ ಹೇಳೋದನ್ನು ಕೇಳಿದ್ದೆ ಬರ್ಡ್ಸ್ ಯೂಸ್ ಮಾಡಬಾರ್ದು ಅಂತ, ಅದಕ್ಕೆ ನಾನು ಯೂಸ್ ಮಾಡಿರಲಿಲ್ಲ. ಆಮೇಲೆ ಡಾಕ್ಟ್ರ್ ಹತ್ರ ಹೋಗಿದ್ದೆ. ಸೊ ಅವರು ನನಗೆ ಇದನ್ನು ರೆಕಮೆಂಡ್ ಮಾಡಿದರು ನನ್ನ ಮಗಳಿಗೆ ಕೊಡೋದಕ್ಕೆ. ಸೊ ನೀವು ಇದನ್ನೇ ಯೂಸ್ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಇದನ್ನು ಹಾಕೋದ್ರಿಂದ ಕೊಳಕು ಎಲ್ಲ ಹೊರಗೆ ಬರುತ್ತೆ ಅಂತ ಹೇಳಿದರು. ಸೊ ಹಾಗೆ ದಯವಿಟ್ಟು ಬರ್ಡ್ಸ್ನ ಯಾವತ್ತೂ ಯೂಸ್ ಮಾಡಬೇಡಿ ಮಕ್ಕಳಿಗೆ. ಹಾಗೆ ನಿಮಗೆ ಮಾಡಬೇಕು ಅಂತ ಇದ್ದರೆ ಹೊರಗಡೆ ಮಾತ್ರ ಯೂಸ್ ಮಾಡಿ, ಒಳಗಡೆ ಯೂಸ್ ಮಾಡಬೇಡಿ. ಸೊ ಐ ಹೋಪ್ ಇದರಿಂದ ನಿಮಗೊಂದು ಸ್ಮಾಲ್ ಇನ್ಫಾರ್ಮೇಷನ್ ಸಿಗ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಬಿಟ್ಟಿರ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ.